ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿವರಾಜ್. ಇದೀಗ ವಾರ್ತೆಗಳ ವಿವರ. ತುಮಕೂರಿನ ಬನಶಂಕರಿ ಸರ್ಕಲ್ ಬಳಿ ಅಪ್ಪು ಪುಣ್ಯಸ್ಮರಣೆ ಪ್ರಯುಕ್ತ ಅನ್ನಸಂತರ್ಪಣೆ ಮಾಡಲಾಯಿತು. ದೊಡ್ಡಮನೆ ಹುಡುಗ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ 11ನೇ ದಿನದ ಪುಣ್ಯಸ್ಮರಣೆ ನಾಡಿನೆಲ್ಲೆಡೆ ಅದ್ದೂರಿಯಿಂದ ಮಾಡಲಾಗುತ್ತದೆ. ಇದರಂತೆ ತುಮಕೂರಿನ ಬನಶಂಕರಿ ಸರ್ಕಲ್ ಬಳಿ ಅಪ್ಪು ಭಾವಚಿತ್ರಕ್ಕೆ ಕಾರ್ಪೊರೇಟರ್ ಮಂಜುನಾಥ್ ಸೇರಿದಂತೆ ಅಪ್ಪು ಅಭಿಮಾನಿಗಳು ಪುಷ್ಪಾರ್ಚನೆ ನೆರವೇರಿಸಿ ಅನ್ನಸಂತರ್ಪಣೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾರ್ಪೊರೇಟರ್ ಮಂಜುನಾಥ್, ಪುನೀತ್ ಎನ್ನುವ ವ್ಯಕ್ತಿ ನಮ್ಮ ಜೊತೆ ಇಲ್ಲದೇ ಇರಬಹುದು, ಆದರೆ ಅವರ ವ್ಯಕ್ತಿತ್ವ ಎಲ್ಲರ ಮನಸ್ಸಲ್ಲಿ ರಾರಾಜಿಸುತ್ತಿದೆ. ಅಪ್ಪು ಪುಣ್ಯಸ್ಮರಣೆ ರಾಜ್ ಕುಟುಂಬ ಮಾತ್ರ ಅಲ್ಲ, ಇಡೀ ರಾಜ್ಯ ಆಚರಿಸುತ್ತಿದೆ ಎಂದರು. ಇವತ್ತು ದೊಡ್ಡಮನೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯ ಕೊನೆಯ ಪುತ್ರ ಪುನೀತ್ ರಾಜ್ಕುಮಾರ್ ಎಲ್ಲರ ಪ್ರೀತಿ ಪ್ರಾತಿಯ ಅಪ್ಪು. ಇವತ್ತು ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ. ಕಳ್ಕೊಂಡಿರೋದಕ್ಕೆ ಇವತ್ತು ನುಂಗ್ದಾರ ದುಃಖ ಆಗಿದೆ ನಮಗೆಲ್ಲರಿಗೂ. ನಮ್ಮೆಲ್ಲರಿಗಿಂತನೂ ಕರ್ನಾಟಕ ಜನ 7 ಕೋಟಿಗಿಂತ ಈ ದೇಶದಲ್ಲಿ 135 ಕೋಟಿ ಜನ ಇದ್ದಾರಲ್ಲ, ಅಟ್ಲೀಸ್ಟ್ 100 ಜನಕ್ಕನ ಈ ಸುದ್ದಿ ಮುಟ್ಟಿದೆ. ಎಲ್ಲರಿಗೂ ಬೇಜಾರಾಗಿದೆ. ನಮ್ಮ 7 ಕೋಟಿ ಜನತೆ ಮಾತ್ರ ನುಂದಾರ ತುತ್ತಾಗಿದೆ ಈ ರಾಜ್ಯದಲ್ಲಿ. ಇವತ್ತು ತಪ್ಪು ಸತ್ತಿರ್ಬೋದು, ಅವ್ರ ವ್ಯಕ್ತಿತ್ವ ಸಾಯಲ್ಲ ಅನ್ನೋದಕ್ಕೆ ಕಾರಣ ಇದೆ. ಈ ರಾಜ್ಯದಲ್ಲಿ ಅವ್ರ ಮನೇಲೊಂದೇ ಕಾರ್ಯ ಮಾಡ್ತಿಲ್ಲ, ಇಡೀ ರಾಜ್ಯದಲ್ಲಿ ಮೂಲ ಮೂಲೆಯಲ್ಲೂ ಕಾರ್ಯ ಮಾಡ್ತಾಯಿದ್ದಾರೆ. ವ್ಯಕ್ತಿ ಸಾಯ್ಬೋದು, ವ್ಯಕ್ತಿತ್ವ ಸಾಯಲ್ಲ, ಅವ್ರು ನಡೆದು ಬಂದ ರೀತಿ ಸಾಯಲ್ಲ. ಯಾಕೆ ಅಂದರೆ ಅವರು ದೊಡ್ಡವ್ರಿಗಾಗ್ಬೋದು ಚಿಕ್ಕವ್ರಿಗಾಗ್ಬೋದು ಗೌರವಪೂರ್ವಕವಾಗಿ ನಡ್ಕೊತಿದ್ರು. ಆ ಗೌರವಪೂರ್ವಕವಾಗಿ ನಮಗೆಲ್ಲ ಪಾಠ ಕಲಿಸ್ಕೊಂಡು ಕೊಟ್ಟಂಗೆ, ಅವ್ರಿಗೆ ದೊಡ್ಡವ್ರಿಗೆ ಬೆಲೆ ಕೊಡ್ತಿದ್ರಲ್ಲ ಆ ಬೆಲೆ ನಮ್ಮನ್ನೆಲ್ಲ ಪಾಠ ಕಲ್ಸ್ಕೊಂಡು ಕೊಟ್ಟಿದ್ದಾರೆ ಹಂಗೆ ನಡ್ಕೊಂಡೋಗ್ಬೇಕು ಅಂತ. ಮತ್ತು ಅವ್ರು ಮಾಡಿರೋದು ಸಾಧನೆ ಒಂದು ಎರಡು ಅವ್ರ ಕೈ ಕಣ್ಣಿಗೆ ಕಾಣ್ದಂಗೆ ಎಲ್ಲ ಯಾರಿಗೂ ಗೊತ್ತಾಗ್ದಂಗೆ ಮಾಡಿರೋವಂಥದ್ದು. ಭಾಳಷ್ಟು ಅನಾಥಾಶ್ರಮ ಆಗ್ಬೋದು, ಭಾಳಷ್ಟು ರುದ್ರಾಶ್ರಮ ಆಗ್ಬೋದು, ಮತ್ತು ಗೋಶಾಲೆಗಳಾಗ್ಬೋದು, ಇವನ್ನೆಲ್ಲ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅವರು ಪಪ್ಪು ಮಾತ್ರ ಸತ್ತಿಲ್ಲ, ನಮ್ಮ ಜೊತೆ ಇದ್ದಾರೆ. ವ್ಯಕ್ತಿ ಸತ್ತಿರ್ಬೋದು, ವ್ಯಕ್ತಿತ್ವ ಸಾಯಲ್ಲ ಅನ್ನೋಕ್ಕೆ ಇದೊಂದು ಉದಾಹರಣೆ. ಮತ್ತು ಅವರ ಮನೆಯಲ್ಲಿ ಅವರ ಅಶ್ವಿನಿ ತಾಯಿ ಇದ್ದಾರೆ, ಅವ್ರ ಹೆಂಡತಿ ತಾಯಿ, ಅವರಿಬ್ಬರು ಹೆಣ್ಮಕ್ಳು. ಅವ್ರಿಗೆ ದುಃಖ, ಆ ದುಃಖನ ತುಂಬುವಂಥ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇನ್ನು ಪುನೀತ್ ಅಭಿಮಾನಿಗಳು ಭಾವುಕರಾಗಿ ಮಾತನಾಡಿ, ಪುನೀತ್ ನಮ್ಮನ್ನು ಅಗಲಿಲ್ಲ, ಅವರು ಸದಾ ನಮ್ಮ ಜೊತೆ ಇದ್ದಾರೆ. ಅವರ ಎಲ್ಲ ಸಿನಿಮಾಗಳನ್ನು ನಾವು ನೋಡಿ ಅವರಂತೆಯೇ ಸಾಗುತ್ತಿದ್ದೇವೆ. ಅವರ ಸೇವೆ ಎಲ್ಲರಿಗೂ ಆದರ್ಶ ಎಂದು ತಿಳಿಸಿದರು. ಸ್ವಾಮಿ ನೋಡಿದ್ದೀವಿ ನಾವು, ಅವರು ಅಂದರೆ ನಮಗೆ ತುಂಬ ಇಷ್ಟ ಸ್ವಾಮಿ. ನಮ್ಮ ಮಗ ಅಂದರೆ ಅವನಿಗೆ ಅಭಿಮಾನ ಜಾಸ್ತಿ. ಅಷ್ಟು ನಮ್ಮನ್ನೆಲ್ಲ ಬಿಟ್ಟು ಅನಾಥ ಮಾಡಿ ಹೋಗ್ಬಿಟ್ರಲ್ಲ. ಎಲ್ಲರಿಗೂ ಅನುಕೂಲ ಮಾಡ್ಯಾರ, ಎಲ್ಲರಿಗೂ ಸಹಾಯ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ, ಯಾರಿಗೂ ಕೆಟ್ಟದಂತೂ ಬಯಸಿಲ್ಲ. ಯಾವುದ್ರಾಗೂ ನಗ್ನಗ್ತಾನೆ ಫಿಲಮ್ಗಳೆಲ್ಲ ತೆಗೆದಿದ್ದಾರೆ. ಅವ್ರು ಹೋದ್ರು ಅಂತಂದರೆ ನಮಗಂತೂ ಭೂಮಿಗೆ ಇಳ್ದಾದಂಗೆ ಆಗೋಯ್ತು ಸ್ವಾಮಿ. ನಮಗೆ ತುಂಬ ನೋವಾಗ್ಬಿಟ್ಟಿದೆ, ತುಂಬ ಕಷ್ಟ. ಅವ್ರು ನೋಡಿ ಇನ್ನೂ ನಮಗೆ ಮರೆಯೋಕ್ಕೆ ಆಗಲ್ಲ. ಟಿ ವಿ ನೋಡಿದಾಗೆಲ್ಲ ಅಳ್ತಾ ಇರ್ತೀವಿ ನಾವು, ಅಷ್ಟು ಒಳ್ಳೆ ಅಭಿಮಾನಿ ಹೋಗ್ಬಿಟ್ರಲ್ಲ ಅಂತ. ಇದಕ್ಕಿದ್ದಂಗೆ ಅದು ಅರ್ಸ್ಕೊಂಡೋದಂಗೆ ಅರ್ಸ್ಕೊಂಡೋಗ್ಬಿಟ್ರಲ್ಲ. ದೇವ್ರಿಗೇನು ಕಣ್ಣಿಲ್ವಾ ಸ್ವಾಮಿ? ಎಲ್ಲರನ್ನೂ ಬಿಟ್ಟು ಅವ್ರನ್ನೇ ಯಾಕೆ ತಗೊಂಡೋದ್ರು ಸ್ವಾಮಿ? ಎಂತ ಕಷ್ಟ ಅವ್ರಿಗೆ ಬಂದ್ಬಿಡ್ತು ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ. ಅವ್ರ ಹತ್ರ ಹ್ಞೂ ನೋಡ್ತೀವಿ ಸ್ವಾಮಿ, ಎಲ್ಲಾದ್ರೂ ನೋಡ್ತೀವಿ ಸ್ವಾಮಿ, ಎಲ್ಲಾದ್ರೂ ನೋಡ್ತೀವಿ. ನಾವು ಯಾವುದು ಬಿಡೋದಿಲ್ಲ, ಎಲ್ಲವೂ ನೋಡ್ಕೊಂಬರ್ತೀವಿ. ನಮ್ಮ ಮಗ ಅಂತೂ ಬತ್ತಿದ್ದಂಗೆ ರಿಯರ್ಜ್ ಆಗಿದ್ದ ದಿವಸನೇ ಹೊರಟೋಗಿ ನೋಡ್ತಾ ಇರ್ತಾನೆ ಸ್ವಾಮಿ. ಅಷ್ಟು ನಮಗೆ ಇಷ್ಟ ಸ್ವಾಮಿ ಅವನು. ಅಷ್ಟೇ ಅವರು ಅಂದರೆ ದೇವರೇ ನಮಗೆ ಎಲ್ಲರಿಗೂ ಹೇಳಬೇಕು ಅಂದರೆ ಅಷ್ಟು ಇದನ್ನು ಅವರು ಮಾಡಿದ್ದಾರೆ. ಎಲ್ಲ ಪ್ರತಿಯೊಂದು ಜನಕ್ಕೂ ಮಾಡಿದ್ದಾರೆ ಅವರು. ಒಳ್ಳೇದೇ ಮಾಡ್ಯಾರ, ಕೆಟ್ಟದ್ದು ಯಾರಿಗೂ ಬೇಕು. ಕೆಟ್ಟ ಜನಗಳೆಲ್ಲ ಅವರೇ, ಒಳ್ಳೆಯವರಿಗೆ ಭಗವಂತ ಯಾಕೆ ಈ ರೀತಿ ಮಾಡ್ದ ಅನ್ನೋದೇ ನಮಗೆ ನೋವಾಗುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು. ಕ್ಯಾಮ್ರಾಮನ್ ಅಂಜನ್ ಜೊತೆ ಗಜೇಂದ್ರ, ಅಮುಕ್ ಟಿವಿ, ತುಮಕೂರು. ಇನ್ನು ಮಧುಗಿರಿ ತಾಲೂಕಿನ ಕುಡಿಗೇನಹಳ್ಳಿಯ ಗುಟ್ಟೆ ಗ್ರಾಮದ 26 ವರ್ಷದ JS ಆನಂದ್ ರೆಡ್ಡಿ ಎಂಬ ಯುವಕ ಭಾನುವಾರ ಸಂಜೆ ಆತ್ಮಹತ್ಯೆ ಮಾಡಿಕೊಂಡಿರುವುದು ಅನುಮಾನಕ್ಕೆ ಕಾರಣವಾಗಿದ್ದು ಇದೊಂದು ಕೊಲೆಯ ಶಂಕೆ ಎಂದು ಮೃತನ ತಂದೆ ಕೊಡಿಗೇನಹಳ್ಳಿ ಠಾಣೆಗೆ ದೂರು ನೀಡಿದ್ದಾರೆ. ಹೋಬಳಿಯ ಕುಟ್ಟೆ ಗ್ರಾಮದಲ್ಲಿ ಸಂಜೀವಪ್ಪ ಎಂಬುವರ ಮನೆಯಲ್ಲಿ ಅದೇ ಗ್ರಾಮದ ಆನಂದ್ ಎಂಬಾತ ನೇಣು ಬಿಗಿದುಕೊಂಡ ರೀತಿಯಲ್ಲಿ ಪತ್ತೆಯಾಗಿದ್ದಾನೆ. ನಮ್ಮ ಕುಟುಂಬ ಹಲವು ವರ್ಷಗಳಿಂದ ಬೆಂಗಳೂರಿನ ಬಗಲಗುಂಟೆಯಲ್ಲಿ ವಾಸ ಮಾಡುತ್ತಿದ್ದು ನನ್ನ ಮಗ ಗುಟ್ಟೆ ಗ್ರಾಮದಲ್ಲಿ ಚಾಲಕನಾಗಿ ಕೆಲಸ ಮಾಡಿಕೊಂಡಿದ್ದನು. ಅವಿವಾಹಿತನಾಗಿದ್ದ ಆನಂದ್ ರೆಡ್ಡಿ ಅದೇ ಗ್ರಾಮದ ಸಂಜೀವಪ್ಪ ಎಂಬುವರ ಮನೆಯಲ್ಲಿ ಭಾನುವಾರ ಸಂಜೆ ಸೀರೆಯಿಂದ ನೇಣು ಹಾಕಿಕೊಂಡು ಮೃತಪಟ್ಟಿದ್ದಾನೆ. ಇದು ಹಲವು ಅನುಮಾನಗಳಿಗೆ ಕಾರಣವಾಗಿದ್ದು ಕೊಲೆಯ ಶಂಕೆ ವ್ಯಕ್ತವಾಗುತ್ತಿದೆ.
ವೈದ್ಯರಿಂದ ಮರಣೋತ್ತರ ಪರೀಕ್ಷೆ ಮಾಡಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮೃತನ ತಂದೆ ಶಿವರಾಮರೆಡ್ಡಿ ದೂರು ನೀಡಿದ್ದಾರೆ. ಸಂಬಂಧ ಅಂತ ಹೇಳಿದ್ರೆ ಅವನಿಗೆ ಸ್ವಲ್ಪ ಹುಡುಗಿಗೂ ಅವನಿಗೆ ಒಂದು ರೀತಿ ಅನೈತಿಕ ಅಂತ ಹೇಳೋಕ್ಕಾಗಲ್ಲ. ಅದು ಯಾವ ಥರ ಅಂತ ಹೇಳ್ಬಿಟ್ಟು ನಮಗೆ ಹೇಳೋಕ್ಕೆ ಫೋನಲ್ಲಿದ್ದರು, ಬಟ್ ಇದು ಮಾಡ್ತಾಯಿದ್ರು, ಫೋನ್ ಕರೆಗಳನ್ನು ಮಾಡ್ಕೊತಾಯಿದ್ರು. ಮತ್ತು ಅವರಿಗೆ ಏನಾಗಿದೆ ಅಂತ ಗೊತ್ತಾಗ್ತಾಯಿಲ್ಲ. ಒಂದು ಅವನ ಒಂದು ಇದಕ್ಕೆ ನಿನ್ನೆ ಮಾತ್ರ ಸುಮಾರು ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅವನಿಗೆ ಎವಿ ಫೋನ್ ಕಾಲ್ಸ್ ಕರೆಗಳು ಜಾಸ್ತಿ ಬಂದಿದ್ದಾವೆ. ಅವರ ತಂಗಿ ಕಡೆಯಿಂದ, ಅವನು ಆ ಹುಡುಗಿ ಕಡೆಯಿಂದ, ಅಂಜಲಿ ಅಂತ ಹುಡುಗಿ ಅವ್ರ ಕಡೆಯಿಂದ ತುಂಬ ಕರೆಗಳು ಬಂದಿವೆ. ಕರೆಗಳು ಬಂದ ಆದಮೇಲೆ ಇವನು ಕೆಲಸದಲ್ಲಿದ್ದವನು ಲೋಡ್ ಮಾಡ್ಕೊಬಂದು ಲಾರಿಯನ್ನು ಲೋಡ್ ಮಾಡ್ಕೊಬಂದು ಇಲ್ಲಿ ನಮ್ಮ ಗುಟ್ಟೆ ಗ್ರಾಮದಲ್ಲಿ ನಿಲ್ಲಿಸಿ ಅವನು ಏನು ಮಾಡಿ ಆ ಟೆನ್ಷನಲ್ಲಿ ಅವನು ಹುಡುಗಿ ನೀನು ಬರಲಿಲ್ಲ ಅಂತೇಳಿದ್ರೆ ನಾನು ಸಾಯ್ತೀನಿ, ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತೇಳ್ಬಿಟ್ಟು ಬೆದರಿಕೆ ಕರೆ ಬಂದಿದೆ ಒಂದು. ಆದ್ದರಿಂದ ಅವನೇನು ಮಾಡಿದ್ದಾನೆ, ಆ ಒಂದು ಭಯಕ್ಕೋಸ್ಕರ ಅವನು ಅವರು ಮನೆ ಹತ್ರ ಹೋಗಿದ್ದಾನೆ. ಆ ಮನೆ ಹತ್ರ ಹೋದಾಗ ಏನು ಘಟನೆ ಆಗಿದೆ ಅಂತೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ಲ ಒಂದು. ಅದಾದಮೇಲೆ ಒಳಗಡೆ ಹೋದ್ಮೇಲೆ ಇವರೇನು ಮಾಡಿದ್ದಾರೆ, ಚಿಲಕ ಹಾಕಿದ್ದಾರೆ, ಹೊರಗಡೆ ಚಿಲಕ ಹಾಕಿದ್ದಾರೆ ಅವರ ತಂದೆಯವರು, ಹುಡುಗಿಯವರ ತಂದೆಯವರು. ಚಿಲಕ ಹಾಕಿದ ಮೇಲೆ ಆಮೇಲೆ ಬಂದು ಗ್ರಾಮಸ್ಥರಲ್ಲಿ ತಿಳಿಸಿದ್ದಾನೆ, ವಿಷಯ ತಿಳಿಸಿದ್ದಾನೆ, ಈ ಥರ ಬಂದು ನಮ್ಮ ಮನೆಯಲ್ಲಿ ಈ ಥರ ಇದ್ದಾನೆ ಅಂತ ಹೇಳ್ಬಿಟ್ಟು ವಿಷಯ ತಿಳಿಸಿದ್ದಾನೆ. ಅದು ಗ್ರಾಮಸ್ಥರಿಗೂ ಅಂತೂ ಇದು ಗೊತ್ತಿಲ್ಲ. ಯಾಕಂತೇಳಿದ್ರೆ ಈಗ ಸಮಂಜಸವಾಗಿ ನಾವು ನೋಡಿದ ಮೇಲೆ ನಾವು ಹೇಳಬಹುದು, ಕರೆಕ್ಟ್ ಅಲ್ವಾ? ಯಾವುದೇ ಒಂದು ವಿಷಯ ಆಗಲಿ ನಾವು ಸಮಂಜಸ ನಮ್ಮ ಕಣ್ಣಾರೆ ನಾವು ನೋಡಿದ್ದು ಖುದ್ದು ನೋಡಿದ್ದು ಹೇಳಬಹುದು. ಆರ್ ಕೆ ರೆಡ್ಡಿ ಮೃತ ವ್ಯಕ್ತಿಯ ಚಿಕ್ಕಪ್ಪ ಮಾತನಾಡಿ, ನಮ್ಮ ಅಣ್ಣನ ಮಗ ನೇಣು ಹಾಕಿಕೊಳ್ಳುವ ವ್ಯಕ್ತಿಯಲ್ಲ, ಇದು ಅನುಮಾನಾಸ್ಪದ ಸಾವು. ಮದ್ಯ ಸೇವನೆ ಚಟವಿತ್ತು. ಅವನ ಫೋನಿಗೆ ಸಂಜೀವಪ್ಪನ ಮಗಳ ಫೋನ್ ಪದೇ ಪದೇ ಬರುತ್ತಿತ್ತು. ಅವನ ದುಡಿಮೆ ಆಸೆ ಬಿದ್ದ ಮಹಿಳೆಯ ಮೇಲೆ ಅನುಮಾನ ಇದೆ ನಮಗೆ ಎಂದು ತಿಳಿಸಿದ್ದಾರೆ. ಅನುಮಾನಾಸ್ಪದ ಸಾವು ಆಗಿದೆ ಇವನು ಆನಂದ್ ಜಿ ಎಸ್. ಆದ್ದರಿಂದ ದಯವಿಟ್ಟು ನಮಗೆ ಈ ಒಂದು ಇಲ್ಲ, ನಮಗೆ ಅವನು ಹಾಕ್ಕೊಂಡಿಲ್ಲ ಅಂತ ನಮಗೆ ಒಂದು ಇದಿದೆ. ಯಾಕಂದರೆ ಅವನು ಅಂತ ಒಂದು ಇದಿಲ್ಲ, ಅವನು ಎಂಥ ಧೈರ್ಯವಂತ ಅವನು, ಆಯಿತಾ? ಧೈರ್ಯ ಒಳ್ಳೆ ವ್ಯಕ್ತಿನೂ ಆಗಿದ್ದ, ಅವನು ಒಳ್ಳೆ ವ್ಯಕ್ತಿ ಇದ್ದ. ಬಟ್ ಒಂದು ಚಟ ಅಂದರೆ ಒಂದು ಸ್ವಲ್ಪ ಚಟ ಇತ್ತು, ಕುಡಿತದ ಚಟ ಇತ್ತು, ಇಲ್ಲ ಅಂತಲ್ಲ. ಆ ಒಂದು ಚಟ ಒಂದು ಅದು ಅವನಿಗೆ ಒಂದು ಇದಾಯಿತು. ಏನು ಒಂದು ಅಲ್ಲಿಗೆ ಹೋದ ಮೇಲೆ ಅವನಿಗೆ ಏನಾಯಿತು ಅಂತ ಗೊತ್ತಿಲ್ಲ. ಅದಕ್ಕೆ ಅನುಮಾನಾಸ್ಪದ ಇದಿತ್ತು ಇವನು. ನಮಗೆ ಆ ನಾವು ದೂರು ಕೊಟ್ಟ ಒಂದು ದಾಖಲಾತಿಯಲ್ಲಿ ಅವನ ನಂಬರನ್ನು ನಾವು ಇದು ಮಾಡಿದ್ದೀವಿ, ಲಗತ್ತಿಸಿದ್ದೀವಿ. ಆ ನಂಬರ್ಗೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ಅದನ್ನು ಟ್ರೇಸ್ ಮಾಡಿ ಆ ಒಂದು ಸಿ ಡಿ ಆರ್ ಇದ್ರ ಮೇಲೆ ಮಾಡಿ ಅದನ್ನು ಕಾಲ ಆಗೋದವರು. ಆ ಹುಡುಗಿ ಇವನ ಹಿಂದೆ ಬಿದ್ದಿತ್ತು, ಜಾಸ್ತಿ ಹೆವಿ ಟಾರ್ಚರ್ ಕೊಡೋದು, ಹೋಗಿಲ್ಲ ಅಂತೇಳಿದ್ರೆ ಆ ಥರ ಅಂತ ಹೇಳ್ಬಿಟ್ಟು ಅಂತ ಇದು ಮಾಡ್ತಾಯಿದ್ದೆ ಆಗಿದ್ದಾನೆ. ಆಮೇಲೆ ಆ ಹುಡುಗಿ ಏನನ್ನ ಸತ್ತ ಹೋಗ್ತೇನೋ, ನೇಣಿಗೇನು ಹಾಕೊತಿದ್ದಾನೆ ಅಂತೇಳ್ಬಿಟ್ಟು ಇವನು ಭಯ ಬಿದ್ದು ಅವ್ರ ಮನೆ ಹತ್ರ ಹೋಗಿದ್ದಾನೆ. ಲವ್ ಅಫೇರ್ ಅಂತ ಹೇಳಿದ್ರೆ ಆ ಹುಡುಗಿನೇ ಬಿದ್ದಿರೋದು ಇವನ ಹಿಂದೆ, ಅವನಿಗೆ ಅಂತ ಒಂದು ಇದಿಲ್ಲ. ಅವನಿಗೆ ಆ ಹುಡುಗಿನೇ ಬಿದ್ದಿರೋದು ಅವನ ಹಿಂದೆ. ಹೀಗೆ ಅವನ ಒಂದು ದುಡುಕರೆ ಒಂದು ರೂಪಾಯಿ ಅವ್ರ ತಂದೆಯವ್ರಿಗೆ ಬಂದಿಲ್ಲ. ಅವನ ದುಡುಕರಿ ಮೇಲೆ ಅವರು ಆಸೆ ಬಿದ್ದು, ಅವನ ಹಣದ ಮೇಲೆ ಆಸೆ ಬಿದ್ದು ಅವರು ಹಿಂದೆ ಬಿದ್ದಿರೋದು. ಹಿಂದೆ ಬಿದ್ದು ಈ ಥರ ಘಟನೆ ಆಗಿದೆ. ದಯವಿಟ್ಟು ಈ ಆರಕ್ಷಕ ಠಾಣೆಯಿಂದ ನಮಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ನಿಮ್ಮ ಹೆಸರು? ನಮ್ಮ ಹೆಸರು ಆರ್ ಕೆ ರೆಡ್ಡಿ ಅಂತ ಹೇಳ್ಬಿಟ್ಟು, ಶಿವರಾಮ ರೆಡ್ಡಿ ಅವರ ತಮ್ಮ. ಮೃತ ದುರ್ದೈವಿಯ ಚಿಕ್ಕಪ್ಪ? ಹಾಂ, ಚಿಕ್ಕಪ್ಪ. ಮೃತ ದುರ್ದೈವಿ ಚಿಕ್ಕಪ್ಪ ನಾನು, ಆರ್ ಕೆ ರೆಡ್ಡಿ ಅಂತ ಹೇಳ್ಬಿಟ್ಟು ನಮ್ಮ ಊರಿನಲ್ಲಿ. ಒಟ್ಟಾರೆ ಈ ಪ್ರಕರಣದಲ್ಲಿ ಸಂಜೀವಪ್ಪನ ಮಗಳ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ಎನ್ನಲಾಗಿದ್ದು, ಮಹಿಳೆಯ ಜೊತೆ ಮಾತನಾಡಲು ಹೋದ ಯುವಕ ಮಹಿಳೆಯ ಮನೆಯಲ್ಲೇ ನೇಣು ಹಾಕಿಕೊಳ್ಳಲು ಕಾರಣವೇನು ಎಂಬುದು ನಿಗೂಢವಾಗಿದ್ದು ಪೊಲೀಸರ ತನಿಖೆಯಿಂದ ಬಯಲಾಗಬೇಕಿದೆ. ಸ್ಥಳಕ್ಕೆ ಸಿಪಿಐ, ಎಂಎಸ್ ಸರ್ದಾರ್, ಪಿಎಸ್ಐ ನಾಗರಾಜು ಮತ್ತಿತರರು ತನಿಖೆಯನ್ನ ಕೈಗೊಂಡಿದ್ದಾರೆ. ಸಿರಾಜ್ ಅಹಮದ್, ಅಮೋಕ್ ಟಿವಿ, ಮದಿಗಿರಿ. ವಿರಾಮದ ಬಳಿಕ ಮುಗು ವಾರ್ತೆಗಳಿಗೆ ಮತ್ತೊಮ್ಮೆ ಸ್ವಾಗತ. ಹೊಸಹಳ್ಳಿ ಚಂದ್ರಣ್ಣ ಬಣದ ರೈತ ಸಂಘದ ನೇತೃತ್ವದಲ್ಲಿ ಇತ್ತೀಚೆಗೆ ನಿಧನರಾದ ನಟ ಪುನೀತ್ ರಾಜ್ಕುಮಾರ್ ಅವರ 11ನೇ ದಿನದ ಪುಣ್ಯಸ್ಮರಣೆ ಕಾರ್ಯಕ್ರಮ ಅಂಗವಾಗಿ ಹುಳಿಯಾರಿನ ರಾಮಗೋಪಾಲ್ ಸರ್ಕಲ್ನಲ್ಲಿ ಮಾಡಲಾಯಿತು. ಜಾತಿ ಧರ್ಮ ಭೇದ ಮರೆತು ಪುನೀತ್ ಅಭಿಮಾನಿಗಳು ಹಾಗೂ ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಪುನೀತ್ ಭಾವಕ್ಕೆ ಪುಷ್ಪಾರ್ಚನೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಿದರು. ನಂತರ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡಿ ಅಗಲಿದ ನಟನಿಗೆ ಗೌರವ ಸಲ್ಲಿಸಿದರು. ರೈತ ಸಂಘದ ರಾಜ್ಯಾಧ್ಯಕ್ಷ ಹೊಸಳ್ಳಿ ಚಂದ್ರಣ್ಣ ಅವರು ಮಾತನಾಡಿ, ಹುಟ್ಟಿದಾಗ ಉಸಿರು ಇರುತ್ತದೆ ಆದರೆ ಹೆಸರು ಇರುವುದಿಲ್ಲ, ಆದರೆ ಸತ್ತಾಗ ಉಸಿರು ಇಲ್ಲದಿದ್ದರೂ ಹೆಸರು ಉಳಿಯಬೇಕು ಎಂಬ ಮಾತಿಗೆ ಪುನೀತ್ ಪ್ರತ್ಯಕ್ಷ ನಿದರ್ಶನ.
ಗಾಂಧೀಜಿ ನಂತರ ದೇಶದ ಇತಿಹಾಸದಲ್ಲಿ ಎಂದು ಕಂಡರಿಯದಷ್ಟು ಜನಸಾಗರ ಪುನೀತ್ ಅಂತಿಮ ದರ್ಶನಕ್ಕೆ ಬಂದಿದೆ. ಇದಕ್ಕೆ ಪ್ರಚಾರ ಬಯಸದೆ ಪುನೀತ್ ನಾನಾ ಸೇವಾ ಕಾರ್ಯ ಮಾಡಿದ್ದೇ ಕಾರಣ. ಹಾಗಾಗಿ ರಾಜಕಾರಣಿಗಳು ಇಡೀ ವಂಶಕ್ಕೆ ಆಗುವಷ್ಟು ದುಡ್ಡು ಕೊಡಿಡುವ ಬದಲು ಪುನೀತ್ ರೀತಿ ಸೇವಾ ಕಾರ್ಯಕ್ಕೆ ಮುಂದಾಗಲಿ ಎಂದರು. ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ವಿಶ್ವವನ್ನೇ ಬೆರಗು ಮಾಡತಕ್ಕಂತ ಮಾದರಿಯ ಪುಣ್ಯಾತ್ಮರಾಗಿದ್ದಾರೆ ಅವರು. ನಮ್ಮ ಮನೆಗಳಿಗೂ ನಮ್ಮ ಮಕ್ಕಳಿಗೆ ಸಂಸ್ಕೃತಿಯನ್ನ ಕಲಿಸಬೇಕು. ಸರ್ಕಾರ ಅಂತಕ್ಕಂತ ನಮ್ಮವರು ಹಿಂದೆ ಏನು 50 ಲಕ್ಷ ಗೇಣಿ ಹಾಕಿ ಕೊಟ್ಟಿದ್ದಲ್ಲ ಆ ಉದಾರ ಭಾವನೆ ಫಸ್ಟ್ ನಮ್ಮನ್ನ ಆಳ್ತಕ್ಕಂತ ಎಂಎಲ್ಎ ಎಂಎಲ್ಸಿ ಮಂತ್ರಿಗಳಿಗೂ ಬರಬೇಕು. ದೇಶ ಅಧೋಗತಿ ಆಗ್ತೈತೆ. ಆ ದೇಶದ ನಾಸ್ತು ಮಿಶ್ರಣಕ್ಕೆ ಪ್ರಜೆಗಳ ಮೇಲೆ ವಸ್ತುಗಳ ಮೇಲೆ ಏರಿಕೆಯನ್ನು ಏರ್ಬಾರದು. ಸಾಮಾಜಿಕ ಹೋರಾಟಗಾರ್ತಿ ಅವರು ಮಾತನಾಡಿ, ಪುನೀತ್ ರಾಜ್ಕುಮಾರ್ ಅವರು ಬಡವರ ದೀನ ದಲಿತರ ಬಗ್ಗೆ ಅಪಾರ ಕಾಳಜಿ ಇಟ್ಟುಕೊಂಡು ಒಂದು ಕೈಲಿ ಮಾಡಿದ ಸಹಾಯ ಇನ್ನೊಂದು ಕೈಲಿ ಗೊತ್ತಾಗಬಾರದು ಎನ್ನುವ ಹಾಗೆ ಕೆಲಸ ಮಾಡಿದ್ರು. ಅವರ ಸಮಾಜಮುಖಿ ಕಾರ್ಯಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು. ಅವರ ಸ್ಮರಣೆ ಮಾಡುವ ಸಲುವಾಗಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು. ರೈತ ಸಂಘದ ಹೋಬಳಿಯ ಅಧ್ಯಕ್ಷ ಬೀರಪ್ಪ ಮಾತನಾಡಿ, ಪುನೀತ್ ರಾಜ್ಕುಮಾರ್ ಅವರಲ್ಲಿ ಡಾಕ್ಟರ್ ರಾಜ್ನಲ್ಲಿರುವ ಗುಣಗಳನ್ನ ಕಾಣುತ್ತಿದ್ದೆವು. ಅವರ ಅಕಾಲಿಕ ನಿಧನದಿಂದ ತುಂಬಾ ನೋವು ಉಂಟಾಗಿದೆ ಎಂದರು. ಇವತ್ತು ಅಂತ ಪವರ್ ಸ್ಟಾರ್ ಹುಟ್ಟು ಬರಲ್ಲ, ಬಾರಿ ಕಷ್ಟ ಐತೆ. ಅಂತ ವ್ಯಕ್ತಿ, ಅಂತ ದಾನ ಧರ್ಮ ಮಾಡಿರ್ತಕ್ಕಂತ ವ್ಯಕ್ತಿ ಸತ್ತ ಮೇಲೆ ಗೊತ್ತಾಗುತ್ತೆ. ಒಬ್ಬ ಮನುಷ್ಯನ ಗುಣ ಅವನೇನ್ ಮಾಡಿರ್ತಾನೆ ಅನ್ನೋದು ಸತ್ತ ಮೇಲೆ ಗೊತ್ತಾಗುತ್ತೆ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸಾಧನೆ ಇವತ್ತು ಯಾರು ಮಾಡೋಕ್ಕಾಗಲಿಲ್ಲ. ಅಂತ ಸಾಧನೆಯನ್ನು ಮಾಡಿದ್ದಾರೆ. ಇವತ್ತು ಅನಾಥಾಶ್ರಮ ಆಗಲಿ, ಒಬ್ಬ ಯಾವ್ದಾರ ಒಂದು ಈ ಗೋಶಾಲೆ, ಒಬ್ಬ ಅನಾಥ ಮಕ್ಕಳು, ಚೂಡರು, ಕುಂಟರು, ಎಲ್ಲ ಅಬಲೆಯರು, ಎಲ್ಲ ಎಲ್ಲ ಎಲ್ಲಿದ್ದಾರೆ, ಏನೇನು ಎಲ್ಲಿದ್ದ ಕೂಡ ಅಂತ ವ್ಯಕ್ತಿಯನ್ನ ಇನ್ನು ಯಾವತ್ತೂ ದೇವರು ಹುಟ್ಟಿಸ್ತಾನ ಗೊತ್ತಿಲ್ಲ. ಆದ್ರೆ ದೇವರು ಮಾತ್ರ ಚೂರಿ ಅಂತ ಹೇಳ್ಬೇಕು. ಯಾಕಂದ್ರೆ ಇಂಥ ಚಿಕ್ಕ ವಯಸ್ಸಿನಲ್ಲಿ, ಬರೀ 46 ವಯಸ್ಸಿನಲ್ಲಿ ಸಾಧನೆ ಮಾಡತಕ್ಕಂತ ಈ ಟೈಮಲ್ಲಿ ಆ ಭಗವಂತ ಅವ್ರನ್ನ ಕರ್ಕೊಂಡಿದ್ದಾನೆ ಅಂದ್ರೆ ದೇವ್ರನ್ನು ಕೂಡ ಒಂದು ಕಡೆ ಬೈಬೇಕಾಗುತ್ತೆ. ಯಾಕೆಂದ್ರೆ ಇಂಥ ಸಾಧನೆ ಮಾಡಿರ್ತಕ್ಕಂಥ ಇಂಥ ಮಹಾನ್ ವ್ಯಕ್ತಿ, ಸರಳ ಸಜ್ಜಿಕೆಯ ವ್ಯಕ್ತಿ ಅಂದ್ರೆ ಹೇಳಿರೋದು. ಅಂತ ವ್ಯಕ್ತಿಯನ್ನ ಭಗವಂತ ಇವತ್ತು 46ನೇ ವಯಸ್ಸಿನಲ್ಲಿ ಕರ್ಕೊಂಡು ಇವತ್ತು ಇಡೀ ಚಿತ್ರರಂಗ ಸಫರಿ ಆಗ್ಬಿಟ್ಟಿದೆ. ದೊಡ್ಡಬಿದಿರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಂಗಸ್ವಾಮಿ, ಕರಿಯಪ್ಪ, ಭಟ್ರು ಚಂದ್ರಣ್ಣ, ನೀರಾ ಈರಣ್ಣ ಮತ್ತಿತರರು ಆಗಮಿಸಿದ್ದರು. ಕಿರಣ್ ಕುಮಾರ್, ಅಮೋಕ್ ಟಿವಿ, ಉಳಿಯಾರು. ಭಾರತ ಕಮ್ಯುನಿಸ್ಟ್ ಪಕ್ಷ ಗುಡಿಬಂಡೆ ಸಮಿತಿ ವತಿಯಿಂದ ಇಂದು 8ನೇ ತಾಲೂಕು ಸಮ್ಮೇಳನವನ್ನು ಪಟ್ಟಣದ ಗಜನಾಣ್ಯ ಪಟ್ಟಸಾಲಿ ಕಲ್ಯಾಣ ಮಂದಿರದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕರ್ತರಿಗೆ ಉತ್ತೇಜನ, ಪಕ್ಷದ ಸಂಘಟನೆ, ಆಡಳಿತ ಪಕ್ಷಗಳ ವೈಫಲ್ಯ ಸೇರಿದಂತೆ ಅನೇಕ ವಿಷಯಗಳ ಬಗ್ಗೆ ಕಾರ್ಯಕರ್ತರಿಗೆ ಅರಿವು ಮೂಡಿಸುವ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಚರ್ಚಿಸಲಾಯಿತು. ಇನ್ನು ಈ ಸಮಯದಲ್ಲಿ ಮಾತನಾಡಿದ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಯು ಬಸವರಾಜು, ಅನೇಕ ಆಮಿಷಗಳನ್ನು ತೋರಿಸಿ ಇಡೀ ದೇಶವನ್ನು ಸ್ವರ್ಗ ಮಾಡುತ್ತೇವೆ ಎಂದು ಅಧಿಕಾರಕ್ಕೆ ಬಂದ ಬಿಜೆಪಿ ಕೇವಲ ಕಾರ್ಪೊರೇಟ್ ಕಂಪನಿಗಳಿಗೆ ಮಾತ್ರ ಅನುಕೂಲ ಮಾಡಿದೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ದಿನಸಿ ಸೇರಿದಂತೆ ಪ್ರತಿನಿತ್ಯ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಈ ದೇಶದಲ್ಲಿ ಸುಮಾರು 60 ಲಕ್ಷ ಕುಟುಂಬಗಳು ಕೃಷಿಯನ್ನೇ ಅವಲಂಬಿಸಿವೆ. ಆದರೆ ಸರ್ಕಾರಗಳ ಕುಮ್ಮಿಕ್ಕಿನಿಂದ ಕೃಷಿಯನ್ನ ಕಾರ್ಪೊರೇಟ್ ಕಂಪನಿಗಳು ಕೈವಶ ಮಾಡಿಕೊಂಡು ದೇಶವನ್ನ ರೈತರನ್ನ ಬೀದಿಗೆ ತಳ್ಳುತ್ತಿವೆ ಎಂದರು. ಈ ಸಂಘರ್ಷ ಈ ಕಾರಣದಿಂದ ಇವತ್ತು ನಡೀತಾ ಇದೆ ಅಂತಕ್ಕಂಥ ಅಂಶವನ್ನು ಗಮನಿಸಬೇಕು. ಅರೆ, ಈ ದೇಶದ ಸುಮಾರು 45-50 ಕೋಟಿ ಜನ ರೈತಾಪಿ ಕುಟುಂಬಗಳು ವ್ಯವಸಾಯದಲ್ಲಿ ಬದುಕ್ತಾ ಇದ್ದಾವೆ. ಅವರ ಹತ್ರ ಚರ್ಚೆ ಮಾಡಬೇಕು. ಅವರು ಕೇಳದೇನೆ ಇವತ್ತು ಈ ಕಾಯ್ದೆಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಕಾರ್ಪೊರೇಟ್ ಕಂಪನಿಗಳಿಗೆ ವ್ಯವಸಾಯ ಕೊಡುವಂಥ ಕಾಯ್ದೆಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟಲ್ಲಿ ವಿಶೇಷವಾಗಿ ಚರ್ಚೆ ಮಾಡಲಿಲ್ಲ, ರೈತಾಪಿ ಜನರ ಜೊತೆ ಚರ್ಚೆ ಮಾಡಲಿಲ್ಲ. ಇದಕ್ಕಿದ್ದಾಗೆ ಕಾನೂನು ಮಾಡಿಬಿಟ್ಟು ಜಾರಿ ಮಾಡ್ತಾರೆ.
ಅಷ್ಟೇ ಏನು ಸಮಾಚಾರ ಅಂತ ನಾನು ಕೇಳಿದೆ. ಎರಡು ಮಾಡಿ ಸಂಕಟ ಬೇರೆ ಕೋಲಾರ ಹಿಂಗೇನೆ ಸರ್ವಾಧಿಕಾರಿ ನೀತಿಯನ್ನ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಇಲ್ಲಿಯ ಸರ್ಕಾರ ಕೂಡ ಸರ್ವಾಧಿಕಾರಿ ನೀತಿಯಲ್ಲಿ ನಡೆದುಕೊಳ್ತಾ ಇದೆ. ಹೌದು, ಕೋಚಿ ಮೂಲನ್ನ ಹೊಡೆದಾಕಿದ್ರೆ ಏನಾದರೂ ಪರಿಣಾಮ ಏನಾಗುತ್ತೆ? ಅದರಿಂದ ನಮ್ಮ ರೈತಾಪಿ ಜನಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ? ಅದರಿಂದ ಸಂಸ್ಥೆಗಳಿಗೆ ಏನು ತೊಂದರೆ ಆಗುತ್ತೆ? ಈಗಾಗಲೇ ಬಿಕ್ಕಟ್ಟಿನಲ್ಲಿ ಇಟ್ಟಿದ್ದಾರೆ ಹಾಲು ಒಕ್ಕೂಟವನ್ನ, ಈಗಾಗಲೇ ಬಿಕ್ಕಟ್ಟಿನಲ್ಲಿ ಇಟ್ಟಿದ್ದಾರೆ ರಾಜ್ಯದ ಹಾಲು ಒಕ್ಕೂಟವನ್ನ. ಎರಡು ರೀತಿಯಲ್ಲಿ ಬಿಕ್ಕಟ್ಟಿನಲ್ಲಿ ಇಟ್ಟಿದ್ದಾರೆ. ಒಂದು ಕಡೆಗೆ ಖಾಸಗಿ ಹಾಲು ಉತ್ಪಾದಕ ಸಂಸ್ಥೆಗಳಿದ್ದಾವೆ, ದೊಡ್ಡ ದೊಡ್ಡ ಕಂಪನಿಗಳ ದೊಡ್ಡ ಇರ್ಬೋದು, ಇನ್ನೊಂದು ಅದಕ್ಕೆ ಹೆಚ್ಚು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ಇವತ್ತು ಈ ಹೈನುಗಾರಿಕೆಯನ್ನ ಹೊರೆಯಾಗಿ ಪರಿವರ್ತನೆ ಮಾಡಿದ್ದಾರೆ ಜಾನುವಾರು. ನಂತರ ಮಾತನಾಡಿದ ಜಿಲ್ಲಾ ಕಾರ್ಯದರ್ಶಿ ಜಯರಾಮ ರೆಡ್ಡಿ, ಹಿಂದೆ ಗ್ಯಾಸ್ಗೆ ಇದ್ದ ಸಬ್ಸಿಡಿ ಈಗ ಇಲ್ಲ. ರಾಜ್ಯ ಸರ್ಕಾರಗಳ ಅನೇಕ ಅಧಿಕಾರಗಳನ್ನ ಕೇಂದ್ರ ತನ್ನ ಹತೋಟಿಗೆ ತರುತ್ತಿದೆ. ಕೇಂದ್ರದಿಂದ ಬರಬೇಕಾದ ಜಿಎಸ್ಟಿ ಸೇರಿದಂತೆ ವಿವಿಧ ರೀತಿಯ ಹಣ ರಾಜ್ಯದ ಕೈ ಸೇರುತ್ತಿಲ್ಲ. ಇದಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಸೇರಿದಂತೆ ಅನೇಕ ಕಡೆ ಹಣ ವಸೂಲಿಯಾಗುತ್ತಿದೆ, ಜನಸಾಮಾನ್ಯರ ಹಣವನ್ನ ಲೂಟಿ ಮಾಡಲಾಗುತ್ತಿದೆ ಎಂದರು. ಇನ್ನು ಸಮಯದಲ್ಲಿ ಹಿಂದೆ ಪಕ್ಷದ ತಾಲೂಕು ಕಾರ್ಯದರ್ಶಿಯಾಗಿದ್ದ ಎಚ್ ಪಿ ಲಕ್ಷ್ಮೀನಾರಾಯಣ ಅವರನ್ನ ಸರ್ವಾನುಮತದಿಂದ ಪುನರ್ ಆಯ್ಕೆ ಮಾಡಲಾಯಿತು. ಈ ಸಮಯದಲ್ಲಿ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಯು ಬಸವರಾಜು, ಜಿಲ್ಲಾ ಸದಸ್ಯ ರವಿಚಂದ್ರ ರೆಡ್ಡಿ, ಸಿಪಿಎಂ ಬಾಗೇಪಲ್ಲಿ ಕಾರ್ಯದರ್ಶಿ ಮಹಮ್ಮದ್ ಅಕ್ರಂ ಮತ್ತಿತರರು ಹಾಜರಿದ್ದರು. ವಿರಾಜಶೇಖರ್, ಅಮೋಕ್ ಟಿವಿ, ಕುಡಿಬಂಡೆ. ಕನ್ನಡದ ಪವರ್ ಸ್ಟಾರ್ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ತುಮಕೂರು ನಗರದ ತುಮಕೂರು ವಿಶ್ವವಿದ್ಯಾಲಯ ಎದುರು ಬಾಯರ್ಸ್ ಕಾಫಿಯ ಗೆಳೆಯರು ಸೇರಿ ತಮ್ಮ ನೆಚ್ಚಿನ ನಟನಿಗೆ ಪುಷ್ಪನಮನ ಸಲ್ಲಿಸಿದರು. ಕನ್ನಡದ ಖ್ಯಾತ ಹಾಗೂ ಪ್ರೀತಿಯ ಹಪ್ಪು ಹಾಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಿಧನರಾಗಿ 11 ದಿನ ಕಳೆದಿವೆ. ನಿನ್ನೆ ಅವರ ಕುಟುಂಬಸ್ಥರು ಕಂಠೀರವ ಸ್ಟುಡಿಯೋಗೆ ತೆರಳಿ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ಪೂಜೆ ಸಲ್ಲಿಸಿದರು. ಅದೇ ರೀತಿಯಲ್ಲಿ ವಕೀಲರಾದ ಜಿ ಕೆ ಶ್ರೀನಿವಾಸ್, ಹಿರಿಯ ಆಟಗಾರ ಆನಂದ್, ನಿವೃತ್ತ ಉಪನ್ಯಾಸಕ ವೆಂಕಟೇಶ್ ಹಾಗೂ ಇನ್ನಿತರೆ ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಮರ್ಪಣೆ ಮಾಡಿದರು. ಅಮೋಕ್ ಟಿವಿ, ತುಮಕೂರು. ಮಾದಿಗ ದಂಡಿಯೋರ ಸಮಿತಿಯ ಮುಖಂಡನೊಬ್ಬ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಕೋಲಾರ ತಾಲೂಕಿನ ಆಲಹಳ್ಳಿಯಲ್ಲಿ ನಡೆದಿದೆ. ಮಾದಿಗ ದಂಡೋರ ಸಮಿತಿಯ ಮುಖಂಡನೊಬ್ಬ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಕೋಲಾರ ತಾಲೂಕಿನ ಆಲಹಳ್ಳಿಯಲ್ಲಿ ನಡೆದಿದೆ. ಇನ್ನು ಮರಕ್ಕೆ ನೇಣು ಬಿಗಿದುಕೊಂಡು ಮೃತಪಟ್ಟಿರುವ ವ್ಯಕ್ತಿಯನ್ನ 45 ವರ್ಷದ ಮಂಜುನಾಥ್ ಎಂದು ಗುರುತಿಸಲಾಗಿದೆ. ಕೋಲಾರ ಜಿಲ್ಲೆಯ ಮಾದಿಗ ದಂಡೋರ ಜಿಲ್ಲಾ ಸಂಚಾಲಕರಾಗಿ ಕೆಲಸ ಮಾಡುತ್ತಿದ್ದರು ಎನ್ನಲಾಗಿದ್ದು, ಮೃತಪಟ್ಟ ಮಂಜುನಾಥ್ ಕೈತುಂಬಾ ಸಾಲ ಮಾಡಿಕೊಂಡಿದ್ದರು ಎನ್ನಲಾಗಿದೆ. ಇವರ ಸಾವಿಗೆ ಸಾಲದ ಹೊರೆಯೇ ಕಾರಣ ಎಂದು ತಿಳಿದುಬಂದಿದೆ. ಇನ್ನು ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ.
ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ತೆರೆಯೂರು ಗ್ರಾಮದಲ್ಲಿ ಕೃಷಿಯಲ್ಲಿ ತೊಡಗಿದ್ದ ಮಹಿಳೆಯ ಮೇಲೆ ಏಕಾಏಕಿ ಟ್ರ್ಯಾಕ್ಟರ್ ಹರಿದು ಮಹಿಳೆಯೊಬ್ಬರು ಮೃತಪಟ್ಟಿರುವಂತಹ ಘಟನೆ ವರದಿಯಾಗಿದೆ. ತೆರೆಯೂರು ಗ್ರಾಮದ ವೆಂಕಟೇಶಯ್ಯ ಎಂಬುವರ ಜಮೀನಿನಲ್ಲಿ ಕೂಲಿ ಕೆಲಸದಲ್ಲಿ ತೊಡಗಿದ್ದ ಮಹಿಳೆಯ ಮೇಲೆ ಏಕಾಏಕಿ ಚಾಲಕನ ನಿಯಂತ್ರಣ ತಪ್ಪಿದ ಟ್ರ್ಯಾಕ್ಟರ್ ಸಾಕಮ್ಮ ಎಂಬ ಮಹಿಳೆಯ ಮೇಲೆ ಹರಿದಿದ್ದು ತಕ್ಷಣ ಸ್ಥಳದಲ್ಲಿದ್ದವರು ದೌಡಾಯಿಸಿ ಹಿಂದೂಪುರ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಸಾಕಮ್ಮ ಮೃತಪಟ್ಟಿದ್ದು ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸ್ಥಳಕ್ಕೆ ಎಎಸ್ಐ ಮೆಹಬೂಬ್ ಖಾನ್, ಎಸ್ಪಿ ಮಂಜುನಾಥ್ ಭೇಟಿ ನೀಡಿದ್ದು ಕೊಡಿಗೇನಹಳ್ಳಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಿರಾಜ್ ಅಹಮದ್, ಅಮುಕ್ ಟಿವಿ, ಮಧುಗಿರಿ. ಎಲೆಮರೆಯ ಕಾಯಿಯಂತೆ ಸಮಾಜ ಸೇವೆಗಾಗಿ ದುಡಿದ ಅಕ್ಷರ ಸಂತ ಹಾಗೂ ವೃಕ್ಷ ಮಾತೆಗೆ ಕಳೆದ ಬಾರಿಯ ಪದ್ಮಶ್ರೀ ಪ್ರಶಸ್ತಿ ನೀಡಿ ಕೇಂದ್ರ ಗೌರವಿಸಿದೆ. ರಾಷ್ಟ್ರಪತಿ ಭವನದಲ್ಲಿ ನಡೆದ ಸುಂದರ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಈಗಾಗಲೇ ಪಡೆದಿರುವ ಹಾಜಬ್ಬ ಅವರು ಇದೀಗ ಪದ್ಮಶ್ರೀ ಹರೇಕಳ ಹಾಜಬ್ಬ ಭವಿಷ್ಯದ ನವಭಾರತ ನಿರ್ಮಾಣದಲ್ಲಿ ಇಂಥ ಸಾಧಕರ ಪಾತ್ರ ತುಂಬಾನೇ ಹಿರಿದು. ಹಾಜಬ್ಬ ಅವರು ದಕ್ಷಿಣ ಮಂಗಳೂರು ತಾಲೂಕಿನ ಕೋಣಾಜಿ ಸಮೀಪದ ಹರೇಕಳ ನ್ಯೂ ಪಡ್ವಿನವರು, ಒಬ್ಬ ಸಮಾಜ ಸೇವಕ. ಅವರು ತನ್ನ ದಿನಕೂಲಿಯನ್ನ ಕಿತ್ತಲೆ ಹಣ್ಣು ಮಾರಿ ಸಂಪಾದಿಸುತ್ತಿದ್ದರು. ತನ್ನೂರ ಶಾಲೆ ನಿರ್ಮಾಣಕ್ಕಾಗಿ ತಾನು ದುಡಿದ ಹಣವನ್ನೆಲ್ಲ ಸಹಾಯ ಮಾಡಿದರು. ದುಡಿಮೆ ದಿನಕ್ಕೆ 150 ರೂಪಾಯಿ. ಬೀದಿಯಲ್ಲಿ ಅಲೆದಾಡುತ್ತಾ ಕಿತ್ತಲೆ ಹಣ್ಣು ಮಾರೋದೇ ಇವರ ವೃತ್ತಿ. ಆದರೆ ಮಾಡಿದ್ದು ಮಾತ್ರ ಅಸಾಮಾನ್ಯ ಸಾಧನೆ. ಆತ ಕೋಟ್ಯಾಧೀಶ ಅಲ್ಲವಾದರೂ ಕೋಟಿಗೆ ಒಬ್ಬ. ಇಂಥ ಅಕ್ಷರ ಸಂತನಿಗೆ ನಮ್ಮೆಲ್ಲರದು ಒಂದು ಸಲಾಂ. ಶ್ರೀ ಹರೇಕಲ್ ಹಾಜಬ್ ಸಮಾಜ ಸೇವಾ. ಶ್ರೀ ಮಧು ಮನ್ಸೂರಿ ಹಸ್ಮುಖ್ ಕಲಾ ಲೋಕ್ ಸಂಗೀತ್. ಇನ್ನು ಇವರು ಎಲ್ಲರಂತಲ್ಲ, ವಿಶಿಷ್ಟ ವ್ಯಕ್ತಿ ಮತ್ತು ವ್ಯಕ್ತಿತ್ವ. ಇವರ ದಿನನಿತ್ಯದ ಬದುಕು ಆರಂಭವಾಗುವುದೇ ಕೈಯಲ್ಲೊಂದು ಮಡಕೆ ಹಿಡಿದುಕೊಂಡು ಬರಿಗಾಲಿನಲ್ಲಿ ಮನೆಯಿಂದ ಹೊರಡುವ ಮೂಲಕ. ಅಲ್ಲಿಂದ ನೇರವಾಗಿ ನೀರಿರುವ ಜಾಗಕ್ಕೆ ಹೋಗುತ್ತಾರೆ. ಅಲ್ಲಿ ಮಡಕೆಗೆ ಮಣ್ಣು ನೀರು ಸೇರಿಸಿ ಗಿಡ ನೆಡುತ್ತಾರೆ. ಇವರು ಬೇರೆ ಯಾರೂ ಅಲ್ಲ, 70 ವಯಸ್ಸಿನ ತೀವ್ರ ಪರಿಸರವಾದಿ ಅಜ್ಜಿ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಹೊನ್ನಾಳಿ ಗ್ರಾಮದ ತುಳಸಿಗೌಡ. ಇವರ ಈ ಪರಿಸರ ಕಾಯಕಕ್ಕೆ ಕೇಂದ್ರ ಸರ್ಕಾರ ಈ ವರ್ಷ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ತುಳಸಿಗೌಡ ಹಾಲಕ್ಕಿ ಸಮುದಾಯಕ್ಕೆ ಸೇರಿದವರು. ಸಾಲುಮರದ ತಿಮ್ಮಕ್ಕನಂತೆ ರಸ್ತೆ ಬದಿಗಳಲ್ಲಿ ಸಾವಿರಾರು ಗಿಡಗಳನ್ನು ನೆಟ್ಟು ಅವುಗಳನ್ನು ತಮ್ಮ ಮಕ್ಕಳಂತೆ ಪೋಷಣೆ ಮಾಡಿ ಬೆಳೆಸುವ ಕಾರಣಕ್ಕೆ ಇವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿ ಗೌರವಿಸಿದೆ. ಒಟ್ಟಾರೆ ಈ ಬಾರಿಯ ಪ್ರಶಸ್ತಿ ಆಯ್ಕೆ ಕೇವಲ ಪ್ರಶಸ್ತಿಯಾಗಿರದೆ ಪದ್ಮಶ್ರೀ ಪ್ರಶಸ್ತಿಗೆ ಕಳಶವಾಗಿರುವುದು ಖಚಿತ. ಗುರುಪ್ರಸಾದ್ ಜಿಎಂ, ಎಕ್ಸಿಕ್ಯೂಟಿವ್ ಎಡಿಟರ್, ಅಮುಕ್ ಟಿವಿ, ತುಮಕೂರು. ಗುಡಿಬಂಡೆ ಪಟ್ಟಣ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆಂಗಳೂರು ಕಿಡ್ನಿ ಫೌಂಡೇಶನ್, ರಂಗದೊರೆ ಮೆಮೋರಿಯಲ್ ಆಸ್ಪತ್ರೆ, ಬೆಂಗಳೂರಿನ ಅರ್ಪಣಾ ಸೇವಾ ಸಂಸ್ಥೆ ಹಾಗೂ ಗ್ರಾಮ ವಿಕಾಸ ಸಂಸ್ಥೆ ವತಿಯಿಂದ ಉಚಿತ ಮೂತ್ರಪಿಂಡ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಭಾರತದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾಯಿಲೆ ಇರುವವರಿದ್ದಾರೆ. ಅನೇಕರು ಪರೀಕ್ಷೆ ಮಾಡಿಸಿಕೊಂಡಿಲ್ಲ. ಸಕ್ಕರೆ ಅಂಶ ದೇಹದಲ್ಲಿ ಹೆಚ್ಚಾದಾಗ ಅದು ಹೃದಯ, ಮೂತ್ರಕೋಶ ಮೊದಲಾದ ಅಂಗಗಳಿಗೆ ಹಾನಿ ಮಾಡುತ್ತದೆ. ಆದ್ದರಿಂದ ನಾವು ಜಾಗರೂಕರಾಗಿರಬೇಕೆಂದರು. ಭಾರತ ದೇಶ ಇವತ್ತಿನ ದಿವಸ ಮಧುಮೇಹ ರೋಗಿಗಳ ಕ್ಯಾಪಿಟಲ್ ಸಿಟಿ ಆಫ್ ದಿ ವರ್ಲ್ಡ್. ಪ್ರಪಂಚದ ಯಾವುದಾದ್ರೂ ದೇಶದಲ್ಲಿ ಅತಿ ಹೆಚ್ಚು ಡಯಾಬಿಟಿಕ್ಸ್ ಇದ್ದಾರೆ ಅಂತ ಹೇಳಿದ್ರೆ ಅದು ಭಾರತ ದೇಶದಲ್ಲೇ ಹೆಚ್ಚಿಗೆ ಇರೋದು. ಪ್ರತಿ 40% ಅಂದರೆ ಇಲ್ಲಿ ನಾವು 100 ಜನ ಕೂತ್ಕೊಂಡಿದ್ದೀವಿ ಅಂದರೆ ಎಲ್ಲರಿಗೂ ಟೆಸ್ಟ್ ಮಾಡಿದ್ರೆ 40 ಜನಕ್ಕೆ ಈಗ ಆಲ್ರೆಡಿ ಡಯಾಬಿಟಿಸ್ ಇದೆ. ಅವ್ರಿಗೆ ಗೊತ್ತಿಲ್ಲ ಅಷ್ಟೇ, ಅದು ಗೊತ್ತಾಗೋ ಅಷ್ಟೊತ್ತಿಗೆ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ. ಈ ಶುಗರ್ ಅಂತಕ್ಕಂಥದ್ದು ಪ್ರತಿ ಆರ್ಗನನ್ನು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ, ಎಂಡ್ ಆರ್ಗನ್ಸ್ನ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ.
ಕಣ್ಣಿಂದ ಹಿಡಿದು ಕಿಡ್ನಿ ಹಿಡಿದು ಹಾರ್ಟ್ ಹಿಡಿದು ಮಸಲ್ಸ್ ಇರ್ಬೋದು ಎಲ್ಲ ಆರ್ಗನ್ಸನ್ನು ಅದು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಸೊ ಇದನ್ನು ತಪ್ಪಿಸ್ಲಿಕ್ಕಾಗಿ ಈ ಒಂದು ಕಡು ಬಡವರಿರ್ತಕ್ಕಂಥ ಅತ್ಯಂತ ಹಿಂದುಳಿದ ಪ್ರದೇಶವಾಗಿರ್ತಕ್ಕಂಥ ಗುಡಿಬಂಡೆಯಲ್ಲಿ ಈ ಒಂದು ಕಿಡ್ನಿ ಮೊದಲಿಗೆನೆ ತಿಳ್ಕೊಂಡು ಇದನ್ನು ಪರೀಕ್ಷೆಗಳನ್ನು ಮಾಡಿಬಿಟ್ಟು ಕಿಡ್ನಿ ಡ್ಯಾಮೇಜ್ ಆಗ್ತಾ ಇದೆ ಅಂತ ಮೊದಲಿಗೆನೆ ತಿಳ್ಕೊಂಡು ಅದನ್ನು ನಾವು ಡಯಾಲಿಸಿಸ್ ತನಕ ಹೋಗ್ದೇನೆ ಮುಂಚೆನೆ ಔಷಧಿಗಳನ್ನು ಕೊಟ್ಟು ಸರಿ ಮಾಡಬೇಕು ಅಂತಕ್ಕಂಥ ಒಂದು ಮಹದೋದ್ದೇಶ ಒಂದು ಸದುದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತಿನ ದಿವಸ ಈ ಒಂದು ಸಮಾರಂಭದಲ್ಲಿ ಎನ್ನುವ ಸಮಯದಲ್ಲಿ ಮಾತನಾಡಿದ ಬೆಂಗಳೂರಿನ ಅರ್ಪಣಾ ಸೇವಾ ಸಂಸ್ಥೆಯ ಮುಖ್ಯಸ್ಥ ಸುಂದರೇಶ್, ಮೂತ್ರಪಿಂಡದ ಬಗ್ಗೆ ಎಂದಿಗೂ ನಿರ್ಲಕ್ಷ್ಯ ಬೇಡ. ಮಾನವನ ದೇಹದ ಅಂಗಗಳಲ್ಲಿ ಅತಿ ಮುಖ್ಯವಾದ ಅಂಗಗಳಲ್ಲಿ ಮೂತ್ರಪಿಂಡವೂ ಸಹ ಒಂದು. ಮೂತ್ರಪಿಂಡದ ಕುರಿತು ಸಮಸ್ಯೆ ಕಂಡು ಬಂದ ಕೂಡಲೇ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆದುಕೊಳ್ಳಿ. ಕಿಡ್ನಿ ಸಂಬಂಧಿತ ಕಾಯಿಲೆಗಳು ನಮ್ಮನ್ನ ತುಂಬಾ ಸಂಕಷ್ಟಕ್ಕೆ ತಳ್ಳುತ್ತವೆ. ಅತಿಯಾದ ಔಷಧ ಸೇವನೆಯಿಂದ ಕಿಡ್ನಿ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗಿ ಬರುತ್ತವೆ ಎಂದರು. ಸುಮಾರು ಇವಾಗ ಒಂದು 22-23 ವರ್ಷದ ಯುವಕ, ಅವನ ಹೆಸರು ಮಧು ಅಂತ. ಅವನು ಇವಾಗ ಆಲ್ಮೋಸ್ಟ್ 18 ವರ್ಷದಿಂದ ಡಯಾಲಿಸಿಸ್ ಮಾಡ್ತೀವಿ, ಇವಾಗ 7 ವರ್ಷದಿಂದ ಡಯಾಲಿಸಿಸ್ ಮಾಡಿಸ್ತೀವಿ. ಅವ್ರ ತಾಯಿ ನಿಮ್ಮೆಲ್ಲರ ಥರ ಒಂದು ರಂಗಧಾರಿ ಆಸ್ಪತ್ರೆಯಲ್ಲಿ ಆಯಾ ಕೆಲಸ ಮಾಡ್ತೀವಿ. ಅವರಿಗೆ ಕೇವಲ ಒಂದು 9-10,000 ಸಂಬಳ ಬರುತ್ತೆ. ಆದರೆ ಅವ್ನಿಗೆ ಡಯಾಲಿಸಿಸ್ ಬೇಕಾಗಿದ್ದು ಸುಮಾರು 10,000 ರೂಪಾಯಿ ಖರ್ಚಾಗುತ್ತೆ. ಅದಲ್ಲದೆ ಬೇರೆ ಔಷಧಿ ಮಾತ್ರೆ ಓಡಾಡೋದು ಖರ್ಚೆಲ್ಲ ಸೇರಿ ತಿಂಗಳಿಗೆ 15-20,000 ರೂಪಾಯಿ ಖರ್ಚಾಗುತ್ತೆ. ಸೊ ಹಾಗಾಗಿ ಅವರು ಬರೋ ಸಂಬಳದ ಡಬ್ಬಲ್ಲಷ್ಟು ಡಯಾಲಿಸಿಸ್ ಖರ್ಚಾಗುತ್ತೆ. ಆದ್ದರಿಂದ ಅವ್ರಿಗೆ ಯಾರದ್ದಾರು ಸಹಾಯ ಬೇಡೇ ಅವ್ನಿಗೆ ಡಯಾಲಿಸಿಸ್ ಮಾಡಿಸ್ಕೊಳ್ಳೋದು ಅಂತ ಪರಿಸ್ಥಿತಿ ಇದೆ. ಇದು ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಒಮ್ಮೆ ಡಯಾಲಿಸಿಸ್ಗೆ ಅಂತ ಬಂದರೆ ಅದರ ತೀವ್ರತೆ ಎಷ್ಟಿರುತ್ತೆ, ಅದ್ರ ಕಷ್ಟ ಎಷ್ಟಿರುತ್ತೆ ಅಂತ ಅದನ್ನೆಲ್ಲ ಮನಗಾಣಬೇಕು. ಯಾರೋ ಏನೋ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆ ನಮಗೆ ಸಂಬಂಧ ಇಲ್ಲ ಅಂತ. ನಂತರ ಕಿಡ್ನಿ ಫೌಂಡೇಶನ್ ರಂಗದೊರೆ ಮೆಮೋರಿಯಲ್ನ ಆಸ್ಪತ್ರೆಯ ತಜ್ಞ ಡಾಕ್ಟರ್ ರಮೇಶ್ ಮಾತನಾಡಿ, ಇತ್ತೀಚೆಗೆ ಚಿಕ್ಕಪುಟ್ಟ ಆರೋಗ್ಯ ಸಮಸ್ಯೆಗಳಿಗೂ ಮಾತ್ರೆಗಳನ್ನು ತೆಗೆದುಕೊಳ್ಳುವ ರೂಢಿಯನ್ನ ಬೆಳೆಸಿಕೊಂಡಿದ್ದಾರೆ. ಇದರಿಂದ ಕಿಡ್ನಿಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಎಂಬುದು ತಿಳಿಯದೆ ಅದರಲ್ಲೂ ಸ್ವಯಂ ಪ್ರೇರಿತ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಇದು ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದರು. ಬೆಂಗಳೂರು ಕಿಡ್ನಿ ಫೌಂಡೇಶನ್ ಅಂತೇಳಿ 1979 ಸ್ಟಾರ್ಟ್ ಆಗಿದ್ದು ಒಂದು ಫೌಂಡೇಶನ್, ಒಂದು ಮಿಷಿನ್ ಜೊತೆಗೆ. ಅವಾಗ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಡಯಾಲಿಸಿಸ್ ಚಿಕಿತ್ಸೆಗೆ ಅಂಥೇಳಿ ಯಾವುದೇ ಒಂದು ಇದು ಇರಲಿಲ್ಲ. ಜನರು ಚೆನ್ನೈ CMC ಹೋಗಬೇಕಿತ್ತು ಬೆಂಗಳೂರಿಗೆ, ಇಲ್ಲಾಂದರೆ ಬಾಂಬೆಗೆ ಹೋಗಬೇಕಿತ್ತು. ಅಂಥದ್ರಲ್ಲಿ ನಮ್ಮ ಚೇರ್ಮನ್ ಒಬ್ಬರು ಅವ್ರ ಫ್ರೆಂಡ್ಗೊಬ್ಬರಿಗೆ ಈ ಥರ ಕೋಮಾದಲ್ಲಿ ಹೋದ್ರು ಅಂತೇಳಿ, ಅದಕ್ಕೆ ಕಾರಣ ಇದು ಕಿಡ್ನಿ ಫೈಲ್ಯೂರ್ ಅಂತ ಹೇಳಿ ಗೊತ್ತಾಗಿದ್ದೆ. ಅವ್ರ ಚಿಕಿತ್ಸೆಗೆ ಅಂಥೇಳಿ ಒಂದು ಮಿಷಿನ್ನ USAಯಿಂದ ಇಂಪೋರ್ಟ್ ಮಾಡಿ ಮನೆಯಲ್ಲೇ ಅವ್ರಿಗೆ ಚಿಕಿತ್ಸೆ ಕೊಟ್ಟರು. ಆಮೇಲೆ ಅವ್ರಿಗೆ ಇದು ಬಂತು, ಯಾಕೆ ಬರೀ ನಮ್ಮ ಫ್ರೆಂಡಿಗೆ ಎಲ್ಲರಿಗೂ ಮಾಡೋಣ ಅಂತೇಳಿ 1979 ಬೆಂಗಳೂರು ಕಿಡ್ನಿ ಫೌಂಡೇಶನ್ ಅಂತೇಳಿ ಸ್ಟಾರ್ಟ್ ಆಯಿತು. ಈಗ ಒಂದು ಮಿಷಿನಿಂದ ಈಗ ನಮ್ಮಲ್ಲಿ 85 ಮಿಷಿನ್ಸ್ ಇದೆ ಒಂದೇ ಸೆಂಟ್ರಲ್ಲಿ. 85 ಮಿಷಿನ್ಸ್ ಇರೋ ಒಂದು ಸಿಂಗಲ್ ಲೊಕೇಶನ್ ಡಯಾಲಿಸಿಸ್ ಸೆಂಟರ್ ಅಂದರೆ ನಮ್ಮದೇ. ಇನ್ನು ಈ ವೇಳೆ ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿಜಯಲಕ್ಷ್ಮಿ ಮತ್ತಿತರರು ಹಾಜರಿದ್ದರು. ವಿ ರಾಜಶೇಖರ್, ಅಮೋಕ್ ಟಿವಿ, ಗುಡಿಬಂಡೆ. ಅದಷ್ಟೇ ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾರೆ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.